ನ್ಯೂಸ್ ವರೆಗೆ ಮತ್ತೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯ ಅಹಿಂದ ನಾಯಕ ಅಂತೇಳಿ ಬಿಂಬಿಸುವಂತ ಬಹಳ ಬಲವಂತ ಪ್ರಯತ್ನಗಳು ಮಾಡಿದ್ರು. ಆದರೆ ಹೋರಾಟ ಮಾಡುವಾಗ ಅಹಿಂದ ನಾಯಕರಾಗಿರಲಿ, ಅಧಿಕಾರಕ್ಕೆ ಬಂದ ಮೇಲೂ ಕೂಡ ಅದೇ ಒಂದು ರಾಜಕೀಯ ಅಸ್ತ್ರವಾಗಿ ಬಳಕೆ ಮಾಡಿಕೊಂಡ್ರ ಅನ್ನುವಂಥ ಪ್ರಶ್ನೆಯನ್ನು ಕಾಂಗ್ರೆಸ್ ನಾಯಕರೇ ಅವರ ಮನೆಗಳಲ್ಲಿ ಅನೇಕ ಬಾರಿ ಪ್ರಶ್ನೆ ಮಾಡಿದ್ದಾರೆ, ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೇ ಇವತ್ತು ಅನಂತ್ ಇವತ್ತು ಸಿದ್ದರಾಮಯ್ಯಗೆ ಬಹುತೇಕ ಹೈಕಮಾಂಡ್ ಬ್ರೇಕ್ ಹಾಕುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ದೊಡ್ಡದಾಗಿ ಕಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ನನ್ನ ಮನೆ ಅನ್ನೋ ರೀತಿ ಅವರು ಹೊರಟಿದ್ದಾರೆ, ಇದು ಕಾಂಗ್ರೆಸ್ ಮನೆ ಅನ್ನುವಂಥದ್ದು ಮರೆತಿದ್ದಾರೆ. ಆ ಕಾರಣಕ್ಕೆ ಇವರು ಹೋಗೋರು ಹೋಗ್ತಾರೆ, ಆದರೆ ಉಳಿಯೋರ ಪ್ರಶ್ನೆ ಅನ್ನುವಂಥದ್ದು ಕೂಡ ಚರ್ಚಿತ ವಿಚಾರ. ಆ ಕಾರಣಕ್ಕಾಗಿನೇ ಇವರು ಆರಂಭದಲ್ಲೇ ಪ್ರಮಾಣವಚನ ಸ್ವೀಕರಿಸಿದಾಗ, ಒಬ್ಬರೇ ಪ್ರಮಾಣವಚನ ಸ್ವೀಕರಿಸಿದ ದಿವಸನೇ ತೆಗೆದುಕೊಂಡಂಥ ತೀರ್ಮಾನಗಳಿಂದ ಹಿಡಿದು ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಪಕ್ಷದವರು ಗುಸುಗುಸು ಒಳಗೆ ಪಿಸು ಪಿಸು ಮಾತಾಡಿರ್ತಕ್ಕಂಥದ್ದು ಕೂಡ ನಮ್ಮ ಕಿವಿಗೆ ಬಂದಿದೆ. ಸೊ ಬಹುತೇಕ ಅಹಿಂದ ರಾಜಕಾರಣವನ್ನು ಇವರು ಮಾಡ್ತಾ ಇದ್ರು. ಆ ತಪ್ಪು ಅನ್ನುವಂಥದ್ದು ಕಾಂಗ್ರೆಸ್ನ ಬಹಳಷ್ಟು ನಾಯಕರು ವಿಶೇಷವಾಗಿ ಅಹಿಂದ ಸಮುದಾಯದಲ್ಲೇ ಕೂಡ ನಮಗೂ ಕೂಡ ನ್ಯಾಯ ಕೊಡ್ತಾ ಇಲ್ಲ, ಕುರುಬ ಸಮುದಾಯದಲ್ಲೇ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥ ಒಂದು ಅಸಮಾಧಾನಕ್ಕೂ ಕೂಡ ಇದೆ. ಸೊ ಯಾವ್ಯಾವ ಆತುರದ ಕೆಲವು ತೀರ್ಮಾನಗಳು ಕೈಗೊಂಡ್ರು ಅನ್ನುವಂಥದ್ದು ನಾನು ಗ್ರಾಫಿಕ್ಸಲ್ಲಿ ನೋಡ್ಕೊಂಡು ಚರ್ಚೆಯನ್ನು ಶುರು ಮಾಡ್ತೀನಿ. ಸೊ ಆರಂಭದಲ್ಲಿ ಸಿದ್ದರಾಮಯ್ಯ ಬಹಳ ನಿರೀಕ್ಷೆಯ ಪ್ರಕಾರವೇ ಅವರು ಪ್ರಮಾಣವಚನ ಸ್ವೀಕಾರ ಮಾಡಿದ್ರು. ಅಲ್ಲಿ ಅವರು ತೆಗೆದುಕೊಂಡಂಥ ತರಾತುರಿ ನಿರ್ಧಾರಗಳು, ಎಸ್ಸಿ ಎಸ್ ಟಿ ಹಿಂದುಳಿದ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮಗಳ ಸಾಲ ಮನ್ನಾ, ಭಾಳಷ್ಟು ಜನ ಸಾಲವನ್ನು ಪಡ್ಕೊ, ಅಲ್ಪಸಂಖ್ಯಾತ ಬಡ ಮಹಿಳೆಯರಿಗೆ ಶಾದಿ ಭಾಗ್ಯ ಅನ್ನುವಂಥದ್ದನ್ನು ಕೂಡ ಘೋಷಣೆ ಮಾಡಿದ್ರು, ಅದು ಕೂಡ ದೊಡ್ಡ ವಿವಾದಕ್ಕೆ ಕಾರಣ ಆಯಿತು. ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಶೈಕ್ಷಣಿಕ ಪ್ರವಾಸ ಅಂತ ಘೋಷಣೆ ಮಾಡಿದ್ರು, ಅದನ್ನು ಕೂಡ ವಾಪಸ್ ಪಡ್ಕೊಂಡ್ರು. ಮೂಢನಂಬಿಕೆ ವಿಷಯದ ವಿಧೇಯಕ ಇದನ್ನು ತಯಾರು ಮಾಡಲಿಕ್ಕೆ ಒಂದು ಹೊಸ ಪ್ರಸ್ತಾವವನ್ನು ಕೂಡ ತರಿಸ್ಕೊಂಡ್ರು. ಸೊ ಈ ರೀತಿಯ ಅನೇಕ ತೀರ್ಮಾನ ಕೈಗೊಂಡ್ರು. ಅಧಿಕಾರಿಗಳ ವರ್ಗಾವಣೆ ಕೂಡ ಒಂದು ರೀತಿ ತಾರತಮ್ಯವನ್ನು ಮಾಡಿದ್ರು, ಜಾತಿ ತಾರತಮ್ಯ ಮಾಡಿದ್ರು ಅಂತ ಆರೋಪ ಕೂಡ ಬಂತು. ಸೊ ಯಾಕೆ ಈ ತರಹದ ಆತುರದ ತೀರ್ಮಾನಗಳನ್ನು ಕೈಗೊಂಡ್ರು? ಸಿದ್ದರಾಮಯ್ಯಗೆ ಸಿಎಂ ಆಗಿರಲಿಕ್ಕೆ ಅವಧಿ ಇರತಕ್ಕಂಥದ್ದು 5 ವರ್ಷ, ಆದರೆ ಆರಂಭದಲ್ಲೇ ಇಷ್ಟೊಂದು ತೀರ್ಮಾನಗಳನ್ನು ಕೈಗೊಳ್ಳಲಿಕ್ಕೆ ಯಾವ ಒತ್ತಡ ಇತ್ತು, ಯಾವ ಭಯ ಇತ್ತು, ಯಾವ ರಾಜಕೀಯ ಒತ್ತಡ ಇತ್ತು, ಈ ಪ್ರಶ್ನೆಗಳು ಕೂಡ ಬಹುತೇಕ ಅವಾಗಿಂದ್ರೂ ಕೂಡ ಈಗಲೂ ಇದ್ದಾವೆ. ಸೊ ಈಗ ಮತ್ತೆ ಅದು ಬಲವಾಗಿ ಅದಕ್ಕೆ ಒಂದು ಪುಷ್ಟಿ ಸಿಗ್ತಾ ಇದ್ದಾವೆ. ನಾನು ಚರ್ಚೆಯನ್ನು ಮಾಡ್ತೇನೆ, ಜೊತೆಗೆ ಕಾಂಗ್ರೆಸ್ನ ಹಿರಿಯ ನಾಯಕ ಅಂತ ಡಾಕ್ಟರ್ ಹನುಮಂತ ಇದ್ದಾರೆ, ಹನುಮಂತರೇ ಕರೆಕ್ಟ್ ಸ್ವಾಗತ. ಹಾಗೆ ಹಿಂದುಳಿದ ಜಾತಿಗಳ ಒಕ್ಕೂಟದ ಮಾಜಿ ಅಧ್ಯಕ್ಷರಾದಂತಹ ಹಿಂದುಳಿದ ವರ್ಗದ ನಾಯಕರಾದಂತಹ ಜೆ ಶ್ರೀನಿವಾಸನ್ ಇದ್ದಾರೆ, ಶ್ರೀನಿವಾಸ್ ನಿಮ್ಗೆ ಕೂಡ ಸ್ವಾಗತ. ಹಾಗೆ ಮಾಜಿ ಮಂತ್ರಿಗಳು ಹಿಂದುಳಿದ ವರ್ಗದ ನಾಯಕರಾದಂತಹ ಪುಟ್ಸ್ವಾಮಿ ಅವರು ಕೂಡ ಇದ್ದಾರೆ, ಪುಟ್ಸ್ವಾಮಿ ಅವರು ಕೂಡ ನಿಮಗೂ ಸ್ವಾಗತ. ಸೊ ನಾನು ಹನುಮಂತ ನಿಮ್ಮನ್ನು ಕೇಳ್ತೀನಿ, ಸಿದ್ದರಾಮಯ್ಯನವರ ಅಧಿಕಾರದ ಒಂದು ಅವಧಿಯಿಂದ ಇಲ್ಲಿವರೆಗೂ ಕೂಡ ಅನೇಕ ತೀರ್ಮಾನ ಕೈಗೊಂಡ್ರು, ಯಾವ ತೀರ್ಮಾನಗಳು ಕೂಡ ಅವರು ಒಂದು ರೀತಿ ಸಾಮೂಹಿಕವಾದಂಥ ಅಭಿಪ್ರಾಯ ಪಡ್ಕೊಳ್ಳಿ ಅನ್ನುವಂಥದ್ದು. ಸೊ ಅಂತಿಮವಾಗಿ ಇವತ್ತು ಮಂತ್ರಿಮಂಡಲ ಕೂಡ ವಿಸ್ತರಣೆ, ಯಾವ ಕಾರಣಕ್ಕಾಗಿ ಅವರು ಪೊಲಿಟಿಕಲ್ ಕಂಪಲ್ಷನ್ಸ್ ಅಂತ ಹೇಳಿ ನಿಮ್ಮ ನಾಯಕರು ಹೊರಗಿಟ್ಟಿದ್ರು, ಅವ್ರನ್ನ ಸೇರಿಸ್ಕೊಂಡಿದ್ದಾರೆ. ಬಹುತೇಕ ಸಿದ್ದರಾಮಯ್ಯ ಅವರಿಗೆ ಅಥವಾ ಸಿದ್ದರಾಮಯ್ಯ ಅಹಿಂದ ರಾಜಕಾರಣಕ್ಕೆ ಬ್ರೇಕ್ ಹಾಕುವಂಥದ್ದು ಅಥವಾ ಪರ್ಯಾಯ ಒಂದು ಶಕ್ತಿಯನ್ನು ಹುಟ್ಟಾಕುವಂಥ ಪ್ರಯತ್ನ ನಡೆದಿದೆ. ಅದು ಇದನ್ನು ಅಹಿಂದ ರಾಜಕಾರಣಕ್ಕೆ ಬ್ರೇಕ್ ಅಂತ ಕರೆಯೋದ್ರಲ್ಲಿ ಯಾವ ಅರ್ಥವೂ ಇಲ್ಲ, ಮತ್ತು ಅಂಥ ಸೂಚನೆಗಳು ಯಾವುದೂ ಇಲ್ಲ. ನೀವೇ ಹೇಳೋ ಹಾಗೆ ತಡವಾಗಿ ಇಬ್ಬರನ್ನ ಯಾರನ್ನ ಸಂಪುಟಕ್ಕೆ ಸೇರಿಸ್ಕೊಂಡ್ರು, ಅದರಲ್ಲಿ ಒಬ್ಬರು ಅಲ್ಪಸಂಖ್ಯಾತರು, ಇನ್ನೊಬ್ಬರು ಮೇಜರ್ ಕಮ್ಯುನಿಟಿ ಅಂತ ಏನು ಕರಿತೀವಿ, ಒಂದು ಬಲಿಷ್ಠ ಕೋಮು ಅಂತ ಏನು ಕರಿತೀವಿ, ಅದರ ಪ್ರಭಾವಿ ನಾಯಕರು. ಶಿವಕುಮಾರ್ ಅವರನ್ನು ಇವತ್ತು ಸಂಪುಟಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಹಲವಾರು ಕಾರಣಗಳಿದೆ, ಮತ್ತು ಒಂದನೇ ದಿವಸದಿಂದಲೇ ಶಿವಕುಮಾರ್ ಅವರ ಸಂಪುಟಕ್ಕೆ ಸೇರಬೇಕು ಅನ್ನೋ ಒತ್ತಾಯವನ್ನು ವಿರೋಧ ಪಕ್ಷದ ಆದಿಯಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರೇ, ಕರ್ನಾಟಕದ ರಾಜ್ಯದ ವಿರೋಧ ಪಕ್ಷದ ನಾಯಕರು ಒಂದು ಸಾರಿ ಈ ಬಗ್ಗೆ ಮಾತಾಡಿದ್ದು ತಮ್ಮ ಗಮನಕ್ಕೆ ಬಂದಿರಬೇಕು. ಅಲ್ಲಿ ಯಾವ ಕಾರಣಕ್ಕೆ ಹೊರಗಿಟ್ರಿ ಅಂತ ನೀವೇ ಹೇಳ್ತಿದ್ರಿ, ನಿಮ್ಮ ನಾಯಕರು ಕಾಂಗ್ರೆಸ್ನವರು ಎಲ್ಲಿಯೂ ಕೂಡ ಇವರು ಕಳಂಕಿತರು ಆದ್ದರಿಂದ ಹೊರಗಡೆ ಇಟ್ಟಿದ್ದೀವಿ ಅಂತ. ಸಂತೋಷ್ ಲಾಡ್ರು ಯಾಕೆ ಹೊರಗಿಟ್ರಿ? ಸಂತೋಷ್ ಲಾಡ್ ಹೊರಗಡೆ ಇಲ್ಲ, ಸಂತೋಷ್ ಲಾಡ್ದು ಒಂದೇ ಒಂದು, ಅವರಿಗೆ ಸಿಸಿ ಏನು ವರದಿಯನ್ನು ಕೊಡ್ತು, ಅದರಲ್ಲಿ ಅವರ ಕಂಪನಿಯನ್ನು ಇದು ಕಂಪನಿ ಲೈಸೆನ್ಸ್ ಅನ್ನು ರದ್ದು ಮಾಡಿದೆ ಸರ್. ನೀವು ರಾಜ್ಯದ ಮೇಲೆ ಅಲ್ಲಿವರೆಗೂ ಡಿಫೆಂಡ್ ಮಾಡ್ಕೊಂಡ್ರಲ್ಲಿ ನೀವು ಏನು ತಪ್ಪು ಮಾಡಿದ, ಹೈಕಮಾಂಡ್ ಎಲ್ಲ ನೋಡಿ ಅವ್ರಿಗೆ ಮಂತ್ರಿ ಸ್ಥಾನ ಕೊಟ್ಟಿದೆ, ಇವ್ರು ಯಾರು ಹೇಳಕ್ಕೆ ಅಂತ ಆಕ್ಚುಲಿ ಸತ್ಯ. ಇವತ್ತು ಈಗಲೂ ನಾನು ಅವತ್ತು ಹೇಳಿದೆ, ಇವತ್ತು ಹೇಳ್ತಿದ್ದೀನಿ, ಸಂತೋಷ್ ಲಾಡನ್ನ ಹೊರಗಡೆ ಇರಬೇಕಾ ಇಡಬೇಕಾದಂತ ಅಗತ್ಯ ಇರಲಿಲ್ಲ. ಅಂದ್ರೆ ಕಂಪಲ್ಷನ್ಸ್ ಇದೆ ಅಂತ ನಿಮಗೆ ವಿರೋಧ ಪಕ್ಷಗಳು ಅನವಶ್ಯಕವಾಗಿ ಅದನ್ನು ಸುದ್ದಿ ಮಾಡಿ, ರಾಜಕೀಯ ಪಕ್ಷಗಳು ಇರೋದು ಅದಕ್ಕೆ ಪ್ರತಿಪಕ್ಷ ಅವರು ಸುದ್ದಿ ಮಾಡೋದು. ಯಡಿಯೂರಪ್ಪ ರಾಜೀನಾಮೆ ಕೇಳುವಾಗ ಯಡಿಯೂರಪ್ಪ ಸಂಪೂರ್ಣ ಮಂತ್ರಿ ರಾಜೀನಾಮೆ ಕೇಳೋ ನಿಮ್ಗಿದ್ದಂತ ಆತುರ ಇತ್ತಲ್ಲ, ಪ್ರತಿಪಕ್ಷಗಳು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆದ್ರೆ ಸಂತೋಷ್ ಲಾಡ್ ಬಗ್ಗೆ ಎಲ್ಲೂ ಕೂಡ ಅವರು ಹೊರಗೆ ಇರಲೇಬೇಕು ಅಂತ ಅನ್ನುವ ಕಂಪಲ್ಷನ್ಸ್ ಅನ್ನ ಉದ್ಭವ ಮಾಡಿದವರು ಸಮಾಜ ಪರಿವರ್ತನಾ ಕೇಂದ್ರದ ಹಿರೇಮಠರು, ಒಂದು ಕಡೆ ಪ್ರತಿನಿತ್ಯ ಪ್ರೆಸ್ ಮೀಟ್ ಮಾಡೋರು, ಅದು ಬಿಟ್ಟರೆ ವಿರೋಧ ಪಕ್ಷಗಳು ಅದನ್ನು ಅಸ್ತ್ರವಾಗಿ ಬಳಸಿಕೊಂಡವು. ನಿಮಿಷ ನಾನು ಶ್ರೀನಿವಾಸ ನಿಮ್ಮನ್ನು ಕೇಳ್ತೀನಿ, ಕಳೆದ 3-4 ದಶಕಗಳಿಂದ ಹಿಂದುಳಿದ ಒಂದು ಅಹಿಂದ ಹೋರಾಟದ ತಾವು ಪ್ರಮುಖ ಮುಂಚೂಣಿ ನಾಯಕರು, ಇವತ್ತು ಸಿದ್ದರಾಮಯ್ಯ ನಿಜಕ್ಕೂ ಕೂಡ ಅಹಿಂದ ಚಾಂಪಿಯನ್ ಆಗಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಅವರ ಪಕ್ಷದಲ್ಲಿ ಅನೇಕ ನಾಯಕರುಗಳು ಕೂಡ ವಿರೋಧ ಮಾಡಿದ್ರು,
ಕಾಂಗ್ರೆಸ್ ಒಂದು ಅಹಿಂದ ಇರುವಾಗ ಇವರು ಯಾಕ್ರೆ ಅಹಿಂದ ಅಂತ ಹೇಳ್ತಾರೆ ಈಗಲೂ ಕೂಡ ಈಗ ಒಂದು ಮಾಹಿತಿ ಇದೆ ಈಗೇನ ಮುಂದಿನ ತಿಂಗಳು ಅಹಿಂದ ಸಮಾವೇಶ ಮಾಡ್ತಾರೆ ಅಂತ ಹೇಳಿ ಅಂದ್ರೆ ಸಿದ್ದರಾಮಯ್ಯ ಬಿಜೆಪಿಯಲ್ಲಿ ಇದ್ದಾಗ ಅಹಿಂದ ನಾಯಕ ಆಗಿ ವರ್ತನೆ ಮಾಡೋದಕ್ಕೂ ಅಧಿಕಾರಕ್ಕೆ ಬಂದ ಮೇಲೆ ಮಾಡುವಂತ ವರ್ತನೆಗಳು ಬಹಳ ವ್ಯತ್ಯಾಸ ಇದೆ ಸೋ ಸಿದ್ದರಾಮಯ್ಯ ಒಬ್ಬ ಅಹಿಂದ ಚಾಂಪಿಯನ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತು ಒಬ್ಬ ಕಾಂಗ್ರೆಸ್ ಸಮಗ್ರವಾದಂತ ಕಾಂಗ್ರೆಸ್ನ ಬೆಳವಣಿಗೆಗೆ ಪೂರಕವಾಗಿಲ್ಲ ಹಾಗಾಗಿ ಎಲ್ಲೋ ಒಂದು ಕಡೆ ಇವರು ಯಾವತ್ತೂ ಕೂಡ ನಮಗೆ ಬರ್ಡನೆ ಹೊರತು ನಮಗೆ ಪ್ರಾಫಿಟ್ ಆಗಲ್ಲ ಅನ್ನುವಂಥ ಭಾವನೆ ಕಾಂಗ್ರೆಸ್ ಬಂದಿದೆಯಾ ಅಂತ ಅದು ಒಂದು ತಪ್ಪು ಕಲ್ಪನೆ ಅವರು ತೆಗೆದುಕೊಂಡ ನಿರ್ಧಾರಗಳು ಎಲ್ಲವೂ ಅಹಿಂದ ಪರವಾಗಿ ಅನ್ನಲಿಕ್ಕೆ ಬದಲಾಗಿ ಜನತೆಯ ಪರವಾಗಿ ಅಂತ ಹೇಳಿದ್ರೆ ಸರಿಯಾಗಿರ್ತದೆ ಏನು ಕಾಣ್ತದೆ ಯಾಕೆಂತ ಹೇಳಿದ್ರೆ ನೀವು ಹೇಳಿದ್ರಿ ಇದನ್ನು ಘೋಷಣೆ ಮಾಡಿದ್ರು ಸಾಲ ಮನ್ನಾ ಮಾಡಿದ್ರು ಇನ್ನೊಂದು ಮಾಡಿದ್ರು ಅಂತ ಅವರೆಲ್ಲ ರಾಜ್ಯದ ಜನತೆ ಬಹುಪಾಲು ಜನರು ಇರ್ತಕ್ಕಂಥ ಈ ವರ್ಗ ಅಹಿಂದ ವರ್ಗ ಅಂತ ಹೇಳಿದ್ರೆ ಅದಕ್ಕೆ ಒಂದು ಮುದ್ರೆ ಒತ್ತಿದ್ದಾರೆ ಹೊರತು ಇದು ಒಂದು ಬಹುಜನರು ಇರ್ತಾಗಿ ಒಟ್ಟು ಶೇಕಡಾವಾರು ನೀವು ತೆಗೆದುಕೊಂಡು ಹೋದರೆ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ಅಂದರೆ ಎಷ್ಟು ಶೇಕಡ ಆಗ್ತಾರೆ ಸುಮಾರು 85%ಗಿಂತ ಜಾಸ್ತಿ ಆಗ್ತಾರೆ ನಿಜ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಅಲ್ಪಸಂಖ್ಯಾತರು ದಲಿತರಲ್ಲಿ ಮಾತ್ರ ಒಂದು ನಿಗದಿಯಾದ ಒಂದು ಹಿಂದುಳಿದವರು ಬಂದಾಗ ಅಲ್ಲಿ ಎರಡು ಥರ ಇದೆ ನಿಜವಾದ ಹಿಂದುಳಿದವರು ಸರ್ಕಾರದ ಹಿಂದುಳಿದವರು ಈಗ ಶಿವಕುಮಾರ್ ಕೂಡ ಹಿಂದುಳಿದವರೇ ಸರ್ಕಾರಿ ಲೆಕ್ಕದಲ್ಲಿ ತ್ರೀ ಎನಲ್ಲಿ ಬರ್ತದೆ ಅವರು ಹಿಂದುಳಿದವರೆ ಹಾಗಾಗಿ ಸಿದ್ದರಾಮಯ್ಯ ಕೇವಲ ಆರ್ಥಿಕವಾಗಿ ಹಿಂದುಳಿದವರು ತ್ರೀ ಎ ಅವ್ರು ಆರ್ಥಿಕವಾಗಿ ಹಿಂದುಳಿದವರು ಅಲ್ಲ ಆ ರೀತಿ ಆದರೆ ಕಮ್ಯುನಿಟಿ ಅಲ್ಲ ಸ್ವಲ್ಪ ಸ್ವಲ್ಪ ಕುರುಬ ಸ್ವಲ್ಪ ರೀ ಒಕ್ಕಲುಗರು ಒಕ್ಕಲುಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಕುರುಬರಲ್ಲೂ ಅದೇ ಬರ್ತದಲ್ಲ ಹಾಗಾದ್ರೆ ಕುರುಬರಲ್ಲಿ ಸೆಕೆಂಡ್ ಟೂ ಇಯರ್ ಟೂ ಇಯರ್ ಅಲ್ಲೂ ಕೂಡ ಆರ್ಥಿಕ ಮಿತಿ ಇದೆ ಈಗ ಸಮೀಕರಣ ಈಗ ಇರ್ತಕ್ಕಂಥದ್ದು ಒಂದು ಸಿದ್ದರಾಮಯ್ಯ ಇವತ್ತು ತೆಗೆದುಕೊಳ್ಳೋಕ್ಕೆ ಯಾಕೆ ಅಷ್ಟೊಂದು ಆತುರ ಬಂತು ಯಾಕೆ ಇವತ್ತು ಈಗ ಕೈ ಕಟ್ಟುವಂಥ ಪರಿಸ್ಥಿತಿ ಅಂದರೆ ಸಿದ್ದರಾಮಯ್ಯ ಒಂದು ಕಾಂಗ್ರೆಸ್ಗೆ ಗೊತ್ತಾಗಿದೆ ಸಿದ್ದರಾಮಯ್ಯ ಈಸ್ ನಾಟ್ ಅ ಕಾಂಗ್ರೆಸ್ ಮ್ಯಾನ್ ಇವರು ಕಾಂಗ್ರೆಸ್ಗೆ ಇವತ್ತು ಒಗ್ಗಿಲ್ಲ ಸೊ ತಮ್ಮದೇ ಆದಂಥ ಕೋಟ್ರಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ಗೆ ಅವ್ರು ಪೂರಕವಾಗಿಲ್ಲ ಅನ್ನೋಂಥ ಭಾವನೆ ಬಂದ್ಬಿಟ್ಟು ಕಾಂಗ್ರೆಸ್ನವರು ಯಾರೂ ಆಗಿ ಹೇಳಲ್ಲ ಕಾಂಗ್ರೆಸ್ನವರು ಯಾರೂ ಆಗಿ ಹೇಳಲ್ಲ ಇದು ಅವರು ಕೊಟ್ಟ ಘೋಷಣೆಗಳು ಅಥವಾ ಬಜೆಟ್ನಲ್ಲಿ ಕೊಟ್ಟದ್ದು ಇಡೀ ರಾಜ್ಯದ ಜನಕ್ಕೆ ಕೊಟ್ಟದ್ದು ಈಗ ನೋಡಿ ಮಾನಿನಿ ಮೈತ್ರಿ ಬರೀ ಹಿಂದುಳಿದವ್ರದ ಅಥವಾ ಅನ್ನಭಾಗ್ಯ ಬರೀ ಹಿಂದುಳಿದವ್ರಿಗೆ ಮಾಡಿದ್ದು ಅಥವಾ ಕ್ಷೀರಭಾಗ್ಯ ಬರೀ ಹಿಂದುಳಿದವ್ರಿಗೆ ಇರ್ತಕ್ಕಂಥದ್ದು ಅಲ್ಪಸಂಖ್ಯೆ ಬೇರೆಯವರು ಯಾರೂ ಹಾಲು ಕುಡಿಯೋದೇ ಅಲ್ವಾ ಇದು ಒಂದು ತಪ್ಪು ಮೆಸೇಜ್ ಕಳಿಸ್ಲಿಕ್ಕೆ ಯಾವಾಗಲೂ ಒಬ್ಬ ಹಿಂದುಳಿದವನು ಮುಖ್ಯಮಂತ್ರಿ ಆದಾಗ ಇಂಥ ಒಂದು ಒತ್ತಡಗಳ ಇಂಥ ಒಂದು ಮುಸಿ ಬಳಿ ಕಲ್ತಕ್ಕಂಥ ಕಾರ್ಯ ಯಾವಾಗಲೂ ನಡೀತಲೇ ಇರ್ತದೆ ಅದರಲ್ಲೂ ವಿರೋಧ ಪಕ್ಷಗಳಿಗೆ ಅದೇ ಅಸ್ತ್ರ ಉದಾಹರಣೆಗೆ ಇದೇ ಮಸಿ ಬರೆದ್ರು ವೀರಪ್ಪ ಮೊಯ್ಲಿಯವರಿಗೆ ಇದೇ ಒಂದು ಮಸಿಯನ್ನು ಬಳಿದ್ರು ಇವರಿಗೂ ಕೂಡ ಎಲ್ಲರಿಗೂ ಕೂಡ ಈ ರೀತಿ ಒಂದು ಒತ್ತಡವಾದ ಒತ್ತಡ ರಾಜಕೀಯ ಒತ್ತಡ ತರಲಿಕ್ಕೆ ಅವರು ನಿರ್ಗಮಿಸಲಿ ಬೇಗ ಜಾಗ ಬಿಟ್ಟು ಹೋಗಲಿ ಅಂತೇಳಿ ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ಬಲಿಷ್ಠವರ್ಗಳು ಅಥವಾ ಮೇಲ್ವರ್ಗ ನಾನು ಪುರುಷರು ನಿಮ್ಮನ್ನು ಕೇಳ್ತೇನೆ ಇವತ್ತು ಇದೇ ಸರ್ಕಾರ ಹಿಂದುಳಿದ ವರ್ಗಗಳ ಮಕ್ಕಳ ಶೈಕ್ಷಣಿಕ ಪ್ರವಾಸ ಯಾಕೆ ಇವರು ಬೇರೆಯವರು ಒತ್ತಡಕ್ಕೆ ಈಡಾಕಬೇಕಾಗಿತ್ತು ಮುಂದುವರಿಸಬೇಕಾಗಿತ್ತು ಪಾಲಿಟಿಕಲ್ ವಿಲ್ ಆಗಿದ್ದರೆ ಮುಂದುವರಿಸ್ಬೋದಿತ್ತು ನಿಮಗೆ ಮಿನ್ಸೊಂದು ಕಡೆ ಅಲ್ಪಸಂಖ್ಯಾತರ ಮಹಿಳೆಯರ ಶಾದಿ ಭಾಗ್ಯ ಯೋಜನೆಯನ್ನು ಕೂಡ ನಾನು ಜಾರಿಗೊಳಿಸ್ತೀನಿ ನಾನು ಕಮಿಟ್ಮೆಂಟ್ ಅಂತ ಯಾಕೆ ಹೇಳೋಕ್ಕಾಗಿಲ್ಲ ಒಂದು ಕಡೆ ಹಿಂದುಳಿದ ವರ್ಗ ಚಾಂಪಿಯನ್ ಅಂತ ಹೇಳುವಂಥದ್ದು ಒಂದು ಮತ್ತೊಂದು ಕಡೆ ಇವರೇ ತೆಗೆದುಕೊಂಡ ತೀರ್ಮಾನಗಳನ್ನು ವಾಪಸ್ ಪಡೆಯುವಂಥ ಮಾತುಗಳನ್ನು ಯಾಕೆ ಆಡ್ತಾ ಇದ್ದಾರೆ ಅಂತ ಯಾಕೆ ಭಯ ಬೀಳ್ತಾ ಇದ್ದಾರೆ ಅಂತ ಇದರಲ್ಲಿ ಹಿಂದುಳಿದ ವರ್ಗಗಳು ಚಾಂಪಿಯನ್ ಅಂತ ಅನ್ನಿಸ್ಕೊಳ್ಬೇಕಾಗಿದ್ದರೆ ಹೇಳ್ಕೊಳ್ಳೋದ್ರಿಂದ ಆಗೋದಿಲ್ಲ ಆ ಕಾರ್ಯಕ್ರಮಗಳನ್ನು ನಿಜವಾದಂಥ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಅದು ಆ ನಾಯಕತ್ವ ಬರ್ತದೆ ಅದಕ್ಕೆ ನನಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಗೌರವ ಇದ್ದರೂ ಸಹ ಆದರೆ ಕೆಲವು ವಿಚಾರದಲ್ಲಿ ದುಡುಕ್ತಾರೆ ಆ ದುಡುಕಿನ ಸ್ವಭಾವದಿಂದ ಈ ರೀತಿಯ ಒಂದು ತೀರ್ಮಾನಗಳು ಬರ್ತದೆ ಜನರಿಂದ ಅಪಹಾಸಕ್ಕೀಡಾಗ ಒಂದೇನಾಗಿದೆ ಅಂದರೆ ಎಲ್ಲ ಕ್ರೆಡಿಟ್ ನನಗೆ ಬರಲಿ ಅಂತ ಭಾವಿಸ್ತಾ ಇದ್ದಾರೆ ಈಡಾಗ್ತಾ ಇದೆ ಅಲ್ಲಿ ಎಂದು ಹೇಳ್ತೀನಿ ಅದಕ್ಕೆ ಮೊದಲನೇದಾಗಿ ಅವರು ಯಾವ ರೀತಿ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಹೊಸಬರವರು ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಅನುಭವದ ಮೇಲೆ ಒಂದು ಇವತ್ತಿನವರೆಗೂ ಹೊಂದ್ಕೊಂಡಿಲ್ಲ ಈ ಗಳಿಗೆವರೆಗೂ ಕಾಂಗ್ರೆಸ್ ಕಲ್ಚರ್ ಅವ್ರಿಗೆ ಹೊಂದಿಕೆ ಆಗಿದೆ ನೀವು ಕಾಂಗ್ರೆಸ್ ಹೇಳಬರು ಹೌದು ಕಾಂಗ್ರೆಸ್ ಹೊಂದಿಕೆ ಯಾಕೆ ಆಗಲಿಲ್ಲ ಅಂತೇಳಿದ್ರೆ ಕಾಂಗ್ರೆಸ್ನಲ್ಲಿ ವಿದ್ಯಮಾನಗಳೇ ಬೇರೆ ಈಗ ಇದೇ ರೀತಿ ದೇವರಾಜ ಅರಸಿನವರು ಸಹ ಅತ್ಯಂತ ಇವರಷ್ಟು ಇಲ್ಲ ಸಣ್ಣ ಕಮ್ಯುನಿಟಿಯಿಂದ ಬಂದಂಥವ್ರು ಆ ಸಣ್ಣ ಕಮ್ಯುನಿಟಿಯಿಂದ ಬಂದಂಥವರು ಬಯಾಸ್ ಆಗಲಿಲ್ಲ ಬಂದ ತಕ್ಷಣ ತನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನು ಜಾರಿಗೊಡಬೇಕಾಗಿದೆ ಅವ್ರು ಹೇಳ್ತಾ ಇದ್ದದ್ದು ನಾವೆಲ್ಲ ಸ್ವಲ್ಪ ಹತ್ತಿರದಲ್ಲಿದ್ವಿ ನೋಡಪ್ಪ ನನ್ನ ಮನಸ್ಸಲ್ಲಿ ಏನಿದೆ ಸಾಮಾಜಿಕ ನ್ಯಾಯ ಅನ್ನೋದನ್ನು ಜಾರಿಗೆ ತರಬೇಕಾಗಿದ್ದರೆ ನೀವುಗಳು ಮೊದಲು ಕೋಆಪ್ರೇಟ್ ಮಾಡಬೇಕು ಫಸ್ಟು ನೀವೇ ಅಧಿಕಾರಕ್ಕೆ ಆಸೆ ಪಡಬೇಡಿ ನಾನು ನನ್ನಿಂದ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಇದನ್ನು
ನಾನು ಬಿಜೆಪಿ ಕೆಜೆಪಿ ಮಹತ್ವದ ಸಭೆ ಮುಕ್ತಾಯ ಆಗಿದೆ ಎಲ್ಲರೂ ಕೂಡ ಕೈ ಕೈ ಮಿಲಾಯಿಸಿದರೆ ಕೈ ಕೈ ಕುಲುಕಿದರೆ ಬಹುತೇಕ ಹಸನ್ ಮುಖ ನಾವು ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ कर्नाटक भारतीय जनता पार्टी कोर कमिटी सदस्य नावु ಮತ್ತು ಹಿರಿಯ ನಾಯಕರಾದಂತ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಕೆಜಿಪಿ ಪಕ್ಷದ ಪ್ರಮುಖರು ನಾವು ಇವತ್ತು ಮಾತುಕತೆ ನಡೆಸಿದ್ದೇವೆ ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕ ಜನತಾ ಪಕ್ಷವನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಲೀನಗೊಳಿಸುವಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಈ ನಿರ್ಧಾರವನ್ನು ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತದೆ ಮತ್ತು ಬಿಜೆಪಿ ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಇವತ್ತಿನ ಬಿಜೆಪಿ ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಒಟ್ಟಿಗೆ ಸೇರಿ ನಾಳೆಯಿಂದ ಒಂದಾಗಿ ಇಡೀ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡಿ ಅತಿ ಹೆಚ್ಚು ಲೋಕಸಭಾ ಸ್ಥಾನವನ್ನು ಗೆಲ್ಲುವುದರ ಮೂಲಕ ಏನನ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಕಳ್ಕೊಂಡಿದ್ವಿ ಅದನ್ನು ಪುನಃ ಗಳಿಸುವಂತ ಒಂದು ಗಟ್ಟಿಯಾದಂತ ತೀರ್ಮಾನವನ್ನು ಕೈಗೊಂಡಿದ್ದೇವೆ ಈ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಅನಂತಕುಮಾರ್ ಅವರು ಈಶ್ವರಪ್ಪನವರು ಜಗದೀಶ್ ಶೆಟ್ಟರ್ ಅವರು ಸನ್ಮಾನ್ಯ ಉದಾಸಿ ಅವರು ಶೋಭಾ ಅವರು ಇನ್ನಿತರ ಕೆಲವು ದುರಿಣರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಈ ವಿಷಯವನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಗಮನಕ್ಕೂ ನಾವು ತಂದಿದ್ದೇವೆ ಇದಕ್ಕೆ ಸಂಬಂಧಿಸಿದಂಥ ತಾಂತ್ರಿಕ ಮತ್ತು ಕಾನೂನಿನ ರೀತಿಯ ಎಲ್ಲ ಫಾರ್ಮ್ಯಾಲಿಟಿಗಳನ್ನು ಇಷ್ಟರಲ್ಲೇ ಆದಷ್ಟು ಶೀಘ್ರದಲ್ಲಿ ಪೂರ್ಣ ಮಾಡುವಂಥ ಒಂದು ನಿರ್ಣಯವನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಕೈಗೊಂಡಿದ್ದಾರೆ ನಾನು ಕರ್ನಾಟಕ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರನ್ನು ಅತ್ಯಂತ ಹೃದಯ ತುಂಬಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ನಮ್ಮೆಲ್ಲ ನಾಯಕರು ಈಶ್ವರಪ್ಪನವರು ಅನಂತಕುಮಾರ್ ಅವರು ಜಗದೀಶ್ ಶೆಟ್ಟರ್ ಅವರು ಅಶೋಕ್ ಅವರು ಮತ್ತು ಸದಾನಂದ ಗೌಡರು ಎಲ್ಲರೂ ಈ ನಿರ್ಣಯವನ್ನು ಅತ್ಯಂತ ತುಂಬು ಹೃದಯದಿಂದ ಮತ್ತು ಕರ್ನಾಟಕ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತನು ಕೆಜೆಪಿಯ ಪ್ರತಿಯೊಬ್ಬ ಕಾರ್ಯಕರ್ತನು ಅತ್ಯಂತ ಸಹರ್ಷದಿಂದ ಈ ಕ್ಷಣವನ್ನು ನಿರೀಕ್ಷೆ ಮಾಡ್ತಾ ಇದ್ದರು ಆ ಕ್ಷಣ ಇವತ್ತು ಬಂದಿದೆ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಆಂಟಿ ಕಾಂಗ್ರೆಸ್ ಓಟು ಡಿವೈಡ್ ಆಗಬಾರದು ಮತ್ತು ಯಡಿಯೂರಪ್ಪನವರೇ ಕಟ್ಟಿ ಬೆಳೆಸಿದಂಥ ಆ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಅನಂತಕುಮಾರ್ ಅವರು ಜಗದೀಶ್ ಶೆಟ್ಟರ್ ಅವರು ಈಶ್ವರಪ್ಪನವರು ಸದಾನಂದ ಗೌಡರು ಒಟ್ಟಾಗಿ ಕಟ್ಟಿ ಬೆಳೆಸಿದಂಥ ಈ ಪಾರ್ಟಿ ಪುನಃ ಅದೇ ಮಾದರಿಯಲ್ಲಿ ಮುಂದೋಗಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ಕೈಗೊಂಡಿದ್ದೇವೆ ಅದಕ್ಕೆ ಈ ಒಂದು ಮಹತ್ವದ ಐತಿಹಾಸಿಕವಾದಂಥ ತೀರ್ಮಾನವನ್ನು ತೆಗೆದುಕೊಂಡಂಥ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಮತ್ತು ಇತರ ಕರ್ನಾಟಕ ಜನತಾ ಪಕ್ಷದ ನಾಯಕರಿಗೆ ನಾವೆಲ್ಲರೂ ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ ಟುಡೇ ವಿ ಹ್ಯಾಡ್ ಎ ಮೀಟಿಂಗ್ ಇನ್ ದ್ಯಾಟ್ ಮೀಟಿಂಗ್ ಮೈಸೆಲ್ಫ್ ಫ್ರಮ್ ಬಿಜೆಪಿ ಆ್ಯಂಡ್ ಶ್ರೀ ಅನಂತಕುಮಾರ್ ಶ್ರೀ ಈಶ್ವರಪ್ಪ ಆ್ಯಂಡ್ ಶ್ರೀ ಜಗದೀಶ್ ಶೆಟ್ಟರ್ along with Shri B.S. Yediyurappa and other senior leaders of the Karnataka Janata Party we had met in this evening
ಶ್ರೀ ಯಡಿಯೂರಪ್ಪ ಹೂ ಇಸ್ ಸೀನಿಯರ್ ಮೋಸ್ಟ್ ಲೀಡರ್ ಆಫ್ ಅವರ್ ಪಾರ್ಟಿ ಹಿ ಹ್ಯಾಸ್ ಫ್ಲೋಟೆಡ್ ಹಿಸ್ ಓನ್ ಔಟ್ಫಿಟ್ ನೌ ಹಿ ಹ್ಯಾಸ್ ಡಿಸೈಡೆಡ್ ಟು ಮರ್ಜ್ ಹಿಸ್ ಔಟ್ಫಿಟ್ ವಿತ್ ಭಾರತೀಯ ಜನತಾ ಪಾರ್ಟಿ ದಿಸ್ ಇನ್ಫಾರ್ಮೇಶನ್ ಹ್ಯಾಸ್ ಬೀನ್ ಡ್ಯೂಲಿ ಕನ್ವೇಡ್ ಟು ದಿ ಆನರಬಲ್ ನ್ಯಾಷನಲ್ ಪ್ರೆಸಿಡೆಂಟ್ ಆಫ್ ದಿ ಭಾರತೀಯ ಜನತಾ ಪಾರ್ಟಿ ಐ ಹೋಲ್ ಹಾರ್ಟೆಡ್ಲಿ ವೆಲ್ಕಮ್ ಶ್ರೀ ಯಡಿಯೂರಪ್ಪ ಟು ಭಾರತೀಯ ಜನತಾ ಪಾರ್ಟಿ ಆ್ಯಂಡ್ ಟುಗೆದರ್ ಫ್ರಮ್ ಟುಮಾರೋ ಇಟ್ ಸೆಲ್ಫ್ ವಿ ವಿಲ್ ಟ್ರಾವೆಲ್ ಎಂಟೈರ್ ಸ್ಟೇಟ್ ಆ್ಯಂಡ್ ರೀಬಿಲ್ಡ್ ದಿ ಕಾನ್ಫಿಡೆನ್ಸ್ ಅಮಂಗ್ ದಿ ವರ್ಕರ್ಸ್ ಆಫ್ ದಿ ಬೋತ್ ದಿ ಪಾರ್ಟೀಸ್ ಆ್ಯಂಡ್ ವಿ ವಿಲ್ ಸಿ ದ್ಯಾಟ್ ದಿಸ್ ಆ್ಯಂಟಿ ಪೀಪಲ್ ಕಾಂಗ್ರೆಸ್ ಇಟ್ ಡಿಸ್ಲಾಜ್ ಫ್ರಮ್ ದಿ ಪವರ್ ಆ್ಯಂಡ್ ವಿ ವಿಲ್ ಸಿ ದ್ಯಾಟ್ ಮೋರ್ ದ್ಯಾನ್ 20 ಸೀಟ್ಸ್ ಲಾಸ್ಟ್ ಟೈಮ್ ವಿ ಹ್ಯಾಡ್ ವನ್ 19 ಸೀಟ್ಸ್ ಇನ್ 2009 ಲೋಕಸಭಾ ಎಲೆಕ್ಷನ್ಸ್ ವಿ ವಿಲ್ ಸಿ ದ್ಯಾಟ್ ವಿ ವಿಲ್ ವಿನ್ ಮೋರ್ ದ್ಯಾನ್ 19 ಸೀಟ್ಸ್ ದ್ಯಾಟ್ ಈಸ್ ವಿಚ್ ವಿ ಹ್ಯಾಡ್ ವನ್ ಲಾಸ್ಟ್ ಟೈಮ್ ಆ್ಯಂಡ್ ಟುಗೆದರ್ ಐ ಆಮ್ ವೆರಿ ಕಾನ್ಫಿಡೆಂಟ್ ದ್ಯಾಟ್ ವಿ ಕ್ಯಾನ್ ಅಚೀವ್ ದಿಸ್ ಆ್ಯಂಡ್ ಟು ದಿ ಬೆಸ್ಟ್ ಆಫ್ ಮೈ ನಾಲೆಜ್ ಎಂಟೈರ್ ಕೇಡರ್ ಆಫ್ BJP ಆ್ಯಂಡ್ KGP ದೇ ಆರ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಅಬೌಟ್ ದಿಸ್ ಡಿಸಿಷನ್ ಆ್ಯಂಡ್ ಐ ಆಮ್ ಶ್ಯೂರ್ ವಿತ್ ಆಲ್ ದಿಸ್ ವಿ ವಿಲ್ ಅಚೀವ್ ಅವರ್ ಗೋಲ್ ಆ್ಯಂಡ್ ಟು ಮೇಕ್ ಶ್ರೀ ನರೇಂದ್ರ ಮೋದಿ ಆಸ್ ದಿ ಪ್ರೈಮ್ ಮಿನಿಸ್ಟರ್ ವಿ ಹ್ಯಾವ್ ಫರ್ಗಟನ್ ವಾಟ್ ಎವರ್ ಹ್ಯಾಸ್ ಹ್ಯಾಪನ್ಡ್ ಪ್ರೀವಿಯಸ್ಲಿ ಆ್ಯಂಡ್ ವಿ ಹ್ಯಾವ್ ಡಿಸೈಡೆಡ್ ಟು ವರ್ಕ್ ಟುಗೆದರ್ ಒನ್ಸ್ ಅಗೇನ್ ಐ ವೆಲ್ಕಮ್ ಆನ್ ಬಿಹಾಫ್ ಆಫ್ ದಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಅಂಡರ್ ದಿ ಪ್ರೆಸೆನ್ಸ್ ಆಫ್ ಶ್ರೀ ಅನಂತಕುಮಾರ್ ಶ್ರೀ ಈಶ್ವರಪ್ಪ ಶ್ರೀ ಜಗದೀಶ್ ಶೆಟ್ಟರ್ ಆ್ಯಂಡ್ ಫಾರ್ ದಿ ಇಲ್ ಹೆಲ್ತ್ ಶ್ರೀ ಅಶೋಕ್ ಈಸ್ ನಾಟ್ ಪ್ರೆಸೆಂಟ್ ಹಿಯರ್ ಆ್ಯಂಡ್ ಶ್ರೀ ಸದಾನಂದ ಗೌಡ ಈಸ್ ಅವೇ ಇನ್ ಮಂಗಳೂರು ಟು ಅಟೆಂಡ್ ದಿ ಎಜಿಟೇಷನ್ ರಿಗಾರ್ಡಿಂಗ್ ಅರ್ಕನೆಟ್ ಪ್ರಾಬ್ಲಮ್ ಕರ್ನಾಟಕ ಭಾರತೀಯ ಜನತಾ ಸ್ಟೇಟ್ ಯೂನಿಟ್ ಆಫ್ ದಿ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಒನ್ಸ್ ಅಗೇನ್ ಹೋಲ್ ಹಾರ್ಟೆಡ್ಲಿ ವೆಲ್ಕಮ್ ಶ್ರೀ ಯಡಿಯೂರಪ್ಪ ಆ್ಯಂಡ್ ಹಿಸ್ ಪಾರ್ಟಿ ವಿಚ್ ಹ್ಯಾಸ್ ಡಿಸೈಡೆಡ್ ಟು ಮರ್ಜ್ ಇನ್ ಭಾರತೀಯ ಜನತಾ ಪಾರ್ಟಿ ನೌ ಬಿಫೋರ್ ಶ್ರೀ ಯಡಿಯೂರಪ್ಪ ನೌ ಐ ರಿಕ್ವೆಸ್ಟ್ ಶ್ರೀ ಯಡಿಯೂರಪ್ಪ ಟು ಅಡ್ರೆಸ್ ದಿಸ್ ಮೀಡಿಯಾ ಗ್ಯಾದರಿಂಗ್ ಕಳೆದ ಫಾರ್ಮಾಲಿಟೀಸ್ ಆಫ್ ದಿ ಅಂಡ್ ಐ ವುಡ್ ಆಲ್ಸೋ ಲೈಕ್ ಟು ಆ್ಯಡ್ that all the formalities as far as merger is concerned both technically and legally whatever is needed to be done it will be done at the earliest as soon as possible thank you and now I request Shri Yediyurappa to address this media conference rajyada janate ee hosa varshadalli BJP ಜೊತೆ KJP ಮರ್ಜ್ ಆಗಬೇಕು ಎಲ್ಲರೂ ಒಟ್ಟಾಗಿ ನಾಳೆ ಹೆಚ್ಚು ಲೋಕಸಭಾ ಸೀಟ್ಗಳನ್ನು ಗೆದ್ದು ನರೇಂದ್ರ ಮೋದಿಯವರನ್ನ ಈ ದೇಶದ ಪ್ರಧಾನಿ ಮಾಡೋದಕ್ಕೆ ನೀವು ಮುಂದೆ ಬರಬೇಕು ಅನ್ನೋಂಥ ಅಪೇಕ್ಷೆಯನ್ನು ಕುಂತಲ್ಲಿ ನಿಂತಲ್ಲಿ ವ್ಯಕ್ತಪಡಿಸ್ತಾ ಇದ್ರು ಸೊ ಅವರೆಲ್ಲರಿಗೂ ಒಂದು ಶುಭ ಸಮಾಚಾರವನ್ನು ತಿಳಿಸ್ತಾ ಇದ್ದೇನೆ ಕಳೆದ ಒಂದು ಗಂಟೆಯಿಂದ BJP KJP ಮುಖಂಡರುಗಳು ಚರ್ಚೆ ಮಾಡಿ ಒಮ್ಮತದಿಂದ ಒಟ್ಟಾಗಿ ಈ ರಾಜ್ಯದಲ್ಲಿ ಮತ್ತೆ ನಾವು ಹಿಂದೆ ಗೆದ್ದದಕ್ಕಿಂತ ಹೆಚ್ಚು ಲೋಕಸಭಾ ಸೀಟನ್ನು ಗೆಲ್ಲಬೇಕು ಅದಕ್ಕಾಗಿ KJPಯನ್ನು BJPಗೆ ಜೊತೆ ಮರ್ಜ್ ಮಾಡಬೇಕು ಅನ್ನೋಂಥ ಒಂದು ಚಿಂತನೆ ಏನಿತ್ತು ಅದನ್ನು ನಾವು ತೀರ್ಮಾನ ತಗೊಂಡಿದ್ದೇವೆ ನಾನಿವತ್ತು KJP ಅಧ್ಯಕ್ಷನಾಗಿ ಘೋಷಣೆ ಮಾಡ್ತಾ ಇದ್ದೇನೆ ಒಂದು ಎರಡು ಮೂರು ದಿವಸದಲ್ಲಿ KJPಯನ್ನು BJP ಜೊತೆ ಮರ್ಜ್ ಮಾಡಿ ಒಟ್ಟಾಗಿ ರಾಜ್ಯದಲ್ಲಿ ಪ್ರವಾಸ ಮಾಡಿ BJPಯನ್ನು ಕಟ್ಟೋದಕ್ಕೆ ಹೆಚ್ಚು ಲೋಕಸಭಾ ಸೀಟನ್ನು ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಈ ದಿಕ್ಕಿನಲ್ಲಿ ಈ ಕ್ಷಣದಿಂದ ನಾವು ಒಟ್ಟಾಗಿ ಎಲ್ಲ ಹಳೆಯದನ್ನು ಮರೆತು BJPಯನ್ನು ಕಟ್ಟೋದಕ್ಕೆ ಹೆಚ್ಚು ಸೀಟ್ ಗೆಲ್ಲೋದಕ್ಕೆ ಲೋಕಸಭೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅದಕ್ಕೆ ಜನರ ಆಶೀರ್ವಾದ ಇರಬೇಕು ಅಂತೇಳಿ ಜನರಲ್ಲಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ ವಿ ಹ್ಯಾವ್ ಡಿಸೈಡೆಡ್ ಟು ಮರ್ಜ್ KJP ವಿತ್ ಭಾರತೀಯ ಜನತಾ ಪಾರ್ಟಿ ಫ್ರಮ್ ಲಾಸ್ಟ್ ಒನ್ ಅವರ್ ಯು ಡಿಸ್ಕಸ್ ಇನ್ ಡೀಟೈಲ್ ಆಲ್ ಫಾರ್ಮಾಲಿಟೀಸ್ ವಿಲ್ ಬಿ ಓವರ್ ವಿತ್ ಇನ್ 3-4 ಡೇಸ್ ಆ್ಯಂಡ್ ಫ್ರಮ್ ದಿಸ್ ಮಿನಿಟ್ ವಿ ಆರ್ ಗೋಯಿಂಗ್ ಟುಗೆದರ್ ವಿ ವಿಲ್ ವರ್ಕ್ ಫಾರ್ ದ ಟು ವಿನ್ ಮೋರ್ ದೆನ್ 20 ಸೀಟ್ಸ್ ಲೋಕಸಭಾ ಸೀಟ್ಸ್ ಆ್ಯಂಡ್ ಆಲ್ಸೋ ಅಕಾರ್ಡಿಂಗ್ ಟು ಆಲ್ ಪೀಪಲ್ ಆರ್ ಎಕ್ಸ್ಪೆಕ್ಟಿಂಗ್ ದಟ್ ನರೇಂದ್ರ ಮೋದಿ ಶುಡ್ ಬಿಕಮ್ ದ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಫಾರ್ ದಟ್ ಡೇ ಆ್ಯಂಡ್ ನೈಟ್ ವಿ ಆರ್ ಗೋಯಿಂಗ್ ಟು ವರ್ಕ್ ಫ್ರಮ್ ಟುಡೇ ಆನ್ವರ್ಡ್ಸ್ ಶ್ರೀ ಅನಂತಕುಮಾರ್ ವಿತಿನ್ 3-4 ಡೇಸ್ ದಿಸ್ ಆಲ್ ವಿತಿನ್ 3-4 ಡೇಸ್ ಆಲ್ ಫಾರ್ಮಾಲಿಟೀಸ್ ವಿಲ್ ಬಿ ಓವರ್
ಇನ್ನು ಮೂರ್ನಾಲ್ಕು ದಿವಸದಲ್ಲಿ ಪಕ್ಷವನ್ನು ಮರ್ಜ್ ಮಾಡುವಂತ ಒಂದು ಕ್ರಮಗಳೇನಿದೆ ಅದನ್ನು ಪೂರ್ಣ ಮಾಡುವಂತಕ್ಕೆ ಈ ಕ್ಷಣದಿಂದ ನಾನು ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ದೇನೆ. ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ಕರ್ನಾಟಕದ ಹಿಂದಿನ ಮುಖ್ಯಮಂತ್ರಿಗಳು, ಕರ್ನಾಟಕದ ರೈತ ಹೋರಾಟಗಾರರು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದಂಥ ಕೆಜಿಪಿಯ ಅಧ್ಯಕ್ಷರಾದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಬಿ ಎಸ್ ಯಡಿಯೂರಪ್ಪನವರು ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ವಿಲೀನವಾಗುವಂಥ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಅವ್ರ ಜೊತೆಯಲ್ಲಿ ವಿಲೀನ ಆಗ್ತಾ ಇರುವಂಥ ಎಲ್ಲ ಕೆಜೆಪಿಯ ಶಾಸಕರು, ಮಿತ್ರರು, ನಾಯಕರು, ಉದಾಸಿಯವರು, ಶೋಭಾ ಅವರು, ಉಳಿದೆಲ್ಲರಿಗೂ ಕೂಡ ನಾನು ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಕೋರ್ತಾ ಇದ್ದೇನೆ. ಅವರ ಈ ನಿರ್ಧಾರದಿಂದ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಶಕ್ತಿ 10 ಪಟ್ಟು ಜಾಸ್ತಿ ಆಗೋದಿದೆ. ನಾವು ಎಲ್ಲರೂ ಒಟ್ಟಾಗಿ ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟವನ್ನು ಮಾಡೋರಿದ್ದೇವೆ. ಈ ಒಂದು ಮಹತ್ತರ ನಿರ್ಧಾರಕ್ಕೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ರಾಜ್ಯಾಧ್ಯಕ್ಷರು, ಹಿಂದಿನ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರು, ಹಿಂದಿನ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಈಶ್ವರಪ್ಪನವರು, ಇವರೆಲ್ಲ ಈ ಮಾತುಕತೆಯಲ್ಲಿ ಭಾಗವಹಿಸಿ ಸಾಕ್ಷಿಯಾಗಿದ್ದಾರೆ. ಅಶೋಕ್ ಅವರು, ಸದಾನಂದ ಗೌಡರು, ನಮ್ಮ ಉಳಿದ ಅನೇಕ ನಾಯಕರು ಈ ಬಗ್ಗೆ ವಿಶೇಷ ಪರಿಶ್ರಮವನ್ನು ವಹಿಸಿದ್ರು. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಾನ್ಯ ರಾಜನಾಥ್ ಸಿಂಗ್ ಅವರಿಗೆ ಕೂಡ ಈ ಒಂದು ಸಂತಸದ ಸುದ್ದಿಯನ್ನು ನಾವು ಕರ್ನಾಟಕದಲ್ಲಿ ತಿಳಿಸಿದ್ದೇವೆ. ಅವ್ರ ಜೊತೆಯಲ್ಲಿ ನಾನು, ಯಡಿಯೂರಪ್ಪನವರು ಮತ್ತು ಪ್ರಹ್ಲಾದ್ ಜೋಶಿ ಅವರು, ಉಳಿದ ನಾಯಕರು ಕೂಡ ನಾವು ಮಾತನಾಡಿದ್ದೇವೆ. ಅವರು ಸಹರ್ಷದಿಂದ ಇದಕ್ಕೆ ಶುಭ ಹಾರೈಸಿದ್ದಾರೆ. ಮುಂಬರುವಂಥ ದಿನದಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ರಾಜಕಾರಣದಲ್ಲಿ ಎರಡು ಪ್ರಮುಖ ಬೆಳವಣಿಗೆಗಳು. ಒಂದು ಕಡೆ ಯಾವ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅನ್ನ ಸಂಪುಟದಿಂದ ಹೊರಗಿಟ್ಟಿದ್ರು, ಅವರನ್ನು ಕಾಂಗ್ರೆಸ್ ಪಕ್ಷ ಮಂತ್ರಿ ಮಾಡಿರ್ತಕ್ಕಂಥದ್ದು, ಮತ್ತೆ ಯಾವ ಕಾರಣಕ್ಕಾಗಿ ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷದಿಂದ ಹೊರಗೆ ಹೋಗಿದ್ರು, ಅವರನ್ನು ಬಿ ಜೆ ಪಿ ಅವರ ಮನೆಗೆ ಕರ್ಕೊಂಡು ಬಂದಿರತಕ್ಕಂಥದ್ದು. ಸೊ ಎರಡೂ ಬೆಳವಣಿಗೆ ಬಹಳ ಪ್ರಮುಖವಾಗಿದೆ. ಅದರಲ್ಲಿ ಪ್ರಮುಖವಾಗಿರತಕ್ಕಂಥ ಒಂದು ಭವಿಷ್ಯದ ಪ್ರಶ್ನೆ, ಸಿದ್ದರಾಮಯ್ಯ ನಾಯಕತ್ವ ಎಷ್ಟು ಬಲ ಏನಾಗ್ತಾ ಇದೆ. ಸೊ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿ ಸೈಡ್ ಕಾರ್ನರ್ ಆಗ್ತಾ ಇದ್ದಾರೆ ಅನ್ನೋದು, ಯಾಕಂತಂದರೆ ಅವರಾಗಿ ಅವ್ರು ಮಾಡ್ಕೊಂಡಂಥ ಬೆಳವಣಿಗೆನ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಬಹುತೇಕ ಯಡಿಯೂರಪ್ಪ ಬಿ ಜೆ ಪಿಗೆ ಬರ್ತಾ ಇರೋದು, ಡಿ ಕೆ ಶಿವಕುಮಾರ್ ಮಂತ್ರಿಯಾಗಿ ಸಂಪುಟಕ್ಕೆ ಸೇರಿರ್ತಕ್ಕಂಥದ್ದು, ಎರಡೂ ಬೆಳವಣಿಗೆಗೂ ಕೂಡ ಒಂದು ರೀತಿ ತಾಳೆ ಇದೆ. ಅದ್ರ ಬಗ್ಗೆ ನಾನು ಅತಿಥಿಗಳ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಬ್ರೇಕ್.